ಎವ್ರಿವನ್ ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತಿನ ವಿ ಟಿ ಯು ಅಪ್ಡೇಟ್ಗೆ ಸ್ವಾಗತ ವಿದ್ಯಾರ್ಥಿಗಳೇ. ವಿ ಟಿ ಯಿಂದ ಒಂದು ಅಪ್ಡೇಟ್ ಬಂದಿದೆ, ಅಪ್ಡೇಟ್ ನಾನು ತಿಳಿಸ್ಕೊಡ್ತೀನಿ. ಯಾರು ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಅಂದ್ರೆ ಲೈಕ್ ಮಾಡಿ. ವಿ ಟಿ ಯಿಂದ ಏನು ಬಿಟ್ಟಿದ್ದಾರೆ ಅಂದರೆ ಸ್ಪೋರ್ಟ್ಸ್ ಬಿಟ್ಟಿದ್ದಾರೆ, ಗೇಮ್ಸು, ಇಂಟರ್ ಕಾಲೇಜ್ ಸ್ಪೋರ್ಟ್ಸ್ಗಳು. ಯಾರಿಗಂದರೆ ಇವನ್ ಮತ್ತು ಆರ್ಟ್ ಸೆಮಿಸ್ಟರು 15 ನವೆಂಬರ್ 2021 ಶುರು ಆಗುತ್ತೆ. ಆ್ಯಂಡ್ ಅವರಿಗೆ ಇವನ್ ಮತ್ತು ಆರ್ಟ್ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ 15 ನವೆಂಬರಿಂದ ನಿಮಗೆ ಮ್ಯಾಚ್ ಶುರು ಆಗುತ್ತೆ. ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಇಲ್ಲಿ ಲೀಸ್ಟ್ ಔಟ್ನ ಮಾಡಿದ್ದಾರೆ ವಿ ಟಿ ಅವರು ಇವನ್ ಸಿಮ್ ವಿದ್ಯಾರ್ಥಿಗಳಿಗೆ. ನಿಮಗೆ ಎಲ್ಲ ಗೇಮ್ಗಳು ಇದ್ದಾವೆ, ನಿಮಗೆ ನಿಮಗೆ ಬ್ಯಾಡ್ಮಿಂಟನ್, ಕ್ರಿಕೆಟ್, ವಾಲಿಬಾಲ್, ಫುಟ್ಬಾಲ್, ಕಬಡ್ಡಿ, ಟೆನ್ನಿಸ್, ಎಲ್ಲ ಥರದ ಕ್ರೀಡೆಗಳಿದ್ದಾವೆ. ನಿಮ್ಮ ಝೋನ್ ಏನೋ ಬರುತ್ತೆ, ಆ ಝೋನಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕಾಗುತ್ತೆ. ನಿಮ್ಮದು ನೀವು ಯಾವ ಕಾಲೇಜಲ್ಲಿ ಹೋಗಿ ನೀವು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಜಸ್ಟ್ ಫಾರ್ ಫರ್ದರ್ ಇನ್ಫಾರ್ಮೇಷನ್ ಯೂಟ್ಯೂಬ್ ಸೈಟ್ ನೋಡ್ಬೋದು. ನಿಮ್ಮ ಕಾಲೇಜನ್ನು ಕಂಡಕ್ಟ್ ಮಾಡಿ ನಿಮ್ಮ ಕಾಲೇಜಿಂದ ನೀವು ಲೀಸ್ಟ್ ಔಟ್ ಮಾಡ್ತಾರೆ. ಲೀಸ್ಟ್ ಔಟ್ ಮಾಡಿ ಕಾಲೇಜ್ ಕಡೆಯಿಂದ ನೀವು ಹೋಗಿ ಪಾರ್ಟಿಸಿಪೇಟ್ ಮಾಡ್ಬೋದು. ಇದಕ್ಕೆ ಗೌರ್ಮೆಂಟಿಂದ ಇದು ವಿಟಿ ಕಡೆಯಿಂದ ರೂಲ್ಸ್ ಕೂಡ ಇರುತ್ತೆ, ಅಟೆಂಡೆನ್ಸ್ ಕೂಡ ಕೊಡ್ತಾರೆ. ಯಾರ್ಯಾರು ಪಾಲ್ ಮಾಡಬೇಕು ಅವರು ಪಾಲ್ಗೊಳ್ಬೋದು. ಸೆಂಟ್ರಲ್ ಕರ್ನಾಟಕ, ನಾರ್ತ್, ಸೌತ್ ಝೋನ್ ಅಂತೆಲ್ಲ ಡಿವೈಡ್ ಮಾಡಿದ್ದಾರೆ. ಪರ್ಟಿಕ್ಯುಲರ್ ಸ್ಪೋರ್ಟ್ಸ್ ಬಗ್ಗೆ ಹೆಣ್ಣು ಮಕ್ಕಳು ಕೂಡ ಭಾಗವಹಿಸ್ಬೋದು, ಗಂಡು ಮಕ್ಕಳು ಕೂಡ ಭಾಗವಹಿಸ್ಬೋದು. ಪರ್ಟಿಕ್ಯುಲರ್ ಸ್ಪೋರ್ಟ್ಸ್ ಬಗ್ಗೆ ಈ ಝೋನಲ್ಲೇ ನಾವು ಅನೌನ್ಸ್ಮೆಂಟ್ ಮಾಡ್ತೀವಿ, ಈ ಕಾಲೇಜಲ್ಲಿ ನಾವು ಆಡಿಸ್ತೀವಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಫಾರ್ ಮೋರ್ ಇನ್ಫಾರ್ಮೇಷನ್ ಕಾಂಟ್ಯಾಕ್ಟ್ ಕಾಲೇಜ್ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ವಿ ಟಿ ವೆಬ್ಸೈಟನ್ನು ನೀವು ನೋಡ್ಬೋದು. ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿದ್ಯಾರ್ಥಿಗಳೇ.